ಹಲೋ ಜಗನ್ನಾಥ್. ಹಲೋ ಜಗನ್ನಾಥ್. ಹಲೋ ಸುನಿಲ. ಏಕೆ ವಿದ್ಯಾಭ್ಯಾಸದ ವಿಷಯವನ್ನು ಪ್ರಸ್ತಾಪಿಸುವಿಯಲ್ಲ? ನೋಡು ಸುನಿಲ, ನನ್ನ ತಂಗಿ ಅಭ್ಯಾಸ ಬಗ್ಗೆ ಇಲ್ಲಿಗೆ ನಿಲ್ಲಿಸಿ ಬಿಡಬೇಕೆಂದಿದ್ದೆ. ಅಷ್ಟರಲ್ಲಿ ನೀನು ಬಂದೆ. ಏನು ಸಮಾಚಾರ? ಸಮಾಚಾರವೇನು ಬಂತು ಜಗನ್ನಾಥ್? ನೀನೇ ಹೇಳ್ತಾ ಇದೆಯಾ ಹೊಸ ಸಮಾಚಾರ. ತಂಗಿ ಇರುವನೆಂಬ ಒಂದು ವಿಷಯವನ್ನು ನನ್ನ ಹತ್ತಿರ ಹೇಳಿದೀಯಾ? ಅದು ಹೋಗಲಿ, ತಂಗಿ ಇರುವನೆಂಬ ಪರಿಕಲ್ಪನೆಯು ನಿನಗಿರಲಿಲ್ಲ. ಒಂದೇ ವೇಳೆಗೆ ತಂಗಿ ಸಮೇತವಾಗಿ ಬಂದು ನಿಂತು ನನಗೆ ಶಾಕ್ ನ್ಯೂಸ್ ಕೊಡುತ್ತಿರುವೆ ಅಲ್ಲವೇ? ಓಹೋ ಸುನಿಲ, ಆ ವಿಷಯವೇ. ನೋಡು ಸುನಿಲ, ನಾನು ಆವಾಗ ಧಾರವಾಡಕ್ಕೆ ಹೋಗುತ್ತಿದ್ದೆ ಈ ನನ್ನ ತಂಗಿಯ ನೋಡುವ ಸಲುವಾಗಿ. ಇವಳೇ ನನ್ನ ತಂಗಿ, ಇವಳೇ ನನ್ನ ಸರ್ವಸ್ವವಾಗಿದ್ದಾಳೆ. ನೋಡು ಸುನಿಲ, ಇವಳ ಹೆಸರು ಸುವರ್ಣ ಅಂತ. ಈ ಸಾರಿ BA ಕ್ಲಾಸ್ನಲ್ಲಿ ಫಸ್ಟ್ ಕ್ಲಾಸ್ ಬಂದಿದ್ದಾಳೆ. ಹಾಡುವುದರಲ್ಲಿ ಸಾಕ್ಷಾತ್ ಶಾರದಾ ದೇವಿ ಇದ್ದಂತೆ. ನೋಡು ಸುವರ್ಣ, ನನಗೊಬ್ಬ ಗೆಳೆಯನಿದ್ದಾನೆ ಎಂದು ಹೇಳಿದ್ದೆ ಅಲ್ಲವೇ? ಪ್ರಾಣಕ್ಕೆ ಪ್ರಾಣ ಕೊಡುವ ಸ್ನೇಹಿತ. ಇವನ ಹೆಸರು ಸುನಿಲ್ ಅಂತ. ಓಹೋ, ಇವರನ್ನು ಎಲ್ಲೋ ನೋಡಿದ ಹಾಗಿದೆಯಲ್ಲ. ನಾನು ಕೂಡ ಅಷ್ಟೇ, ಇವರನ್ನ ಎಲ್ಲೋ ನೋಡಿದ ಹಾಗೆ ಆಗ್ತಾ ಇದೆ. ಓಹೋ, ಹೀಗೋ ಪರಿಚಯ. ಮೊದಲೇ ಪರಿಚಯ ಇದ್ದಂತೆ ಕಾಣುತ್ತಿದೆ. ನಾನೇನು ಪರಿಚಯ ಮಾಡುವ ಅವಶ್ಯಕತೆ ಏನಿಲ್ಲ. ಸುವರ್ಣ, ಸುನಿಲ, ನೀವು ಸ್ವಲ್ಪ ಇಲ್ಲೇ ಮಾತಾಡ್ಕೋತೇಳ್ರಿ. ಸ್ವಲ್ಪ ನಂದು ಕೆಲಸವಿದೆ, ಹೋಗಿ ಬರುತ್ತೇನೆ. ನಾನು ಜಗನ್ನಾಥನ ತಂಗಿ. ಕರ್ನಾಟಕ ಹಾಸ್ಟೆಲ್ ಅಲ್ಲಿ ನಾನು ಓದ್ತಾ ಇದ್ದೀನಿ. ಯಾಕ್ರಿ ಅವಾಗಿಂದ ನೋಡ್ತಾ ಇದ್ದೀನಿ, ನೀವು ನನ್ನನ್ನೇ ನೇರ ದೃಷ್ಟಿಯಿಂದ ನೋಡ್ತಾ ಇದ್ದೀರಲ್ಲ, ಯಾಕೆ? ಸೃಷ್ಟಿಕರ್ತರ ತನಗೆ ಎಷ್ಟೊಂದು ಚೆಲುವು ಪಟ್ಟಿರುವನೆಂದು ನೋಡುತ್ತಿದೆ. ಏಕೆ? ತಪ್ಪೇನು? ತಪ್ಪೇನಿಲ್ಲ, ಆದ್ರೆ ನಿಮ್ಮ ಪರಿಚಯ ನನಗಾಗ್ಲಿಲ್ಲ. ನಮ್ಮಣ್ಣ ನಿಮ್ಮ ಪರಿಚಯ ಮಾಡ್ಬೇಕಾದ್ರೆ ನೀವು ನನ್ನನ್ನೇ ನೋಡ್ತಾ ಇದ್ದೀರಲ್ಲ, ಆ ನಿಮ್ಮ ಕುಡಿ ನೋಟಕ್ಕೆ ನಾನು ಮನಸ್ಸೊತ್ತು ನನ್ನನ್ನೇ ಮರೆತು ಬಿಟ್ಟೆ ಕಣ್ರಿ. ನಾನು ಈ ಊರಿನ ಪೊಲೀಸ್ ಪಾಟೀಲ್ ರಾಮಜ್ಜನ ಮಗ ಅಂತ. ನನ್ನ ಹೆಸರು ಸುನೀಲ್. ನನಗೆ ಶಂಕರ್ ಎಂಬ ಅಣ್ಣ, ಸಾವಿತ್ರಿ ಎಂಬ ಅತ್ತಿಗೆ, ಬಸವರಾಜನೆಂಬ ತಮ್ಮ ಹಾಗೂ ನನ್ನ ತಂದೆಯವರು ಕೂಡ ಇದ್ದಾರೆ. ಹಾಗಾದ್ರೆ ನಿಮಗೆ ಮದುವೆ ಆಗಿದೆಯಾ? ಇನ್ನೂ ಮದುವೆ ಅಂತೂ ಆಗಿಲ್ಲ. ತಾವು ತಪ್ಪು ತಿಳಿದುಕೊಳ್ಳದಿದ್ದರೆ ತಮ್ಮಲ್ಲಿ ಒಂದು ಮಾತು ಕೇಳಬೇಕೆಂದಿದ್ದು. ಅದ್ಯಾವ ಅಭ್ಯಂತರವೂ ಇಲ್ಲ, ಅದ್ಯಾವ ಮಾತು ಕೇಳಿ. ನಿಮ್ಮನ್ನು ಮನಸ್ಪೂರ್ವಕವಾಗಿ ಪ್ರೀತಿಸುತ್ತಿದ್ದೇನೆ. ಹಾ, ಕೋಪಿಸಿಕೊಳ್ಳಬೇಡಿ. ತಾವು ಮನಸ್ಸು ಮಾಡಿದರೆ ಮದುವೆ ಆಗಲು ಸಿದ್ಧ. ಸುನಿ, ನಾನು ಕೂಡ ನಿಮ್ಮನ್ನ ಮನಸಾರಿ ಪ್ರೀತಿ ಮಾಡ್ತಾ ಇದ್ದೀನಿ. ನೋಡಿ, ನನ್ನ ಅಣ್ಣ ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾನೆ. ಅವನು ಒಪ್ಪಿದ್ರೆ ಮಾತ್ರ ನನ್ನ ನಿಮ್ಮ ಮದುವೆ, ಇಲ್ವಾದ್ರೆ ನನ್ನ ನಿಮ್ಮ ಪ್ರೀತಿ ಕನಸಿನ ಮಾತೇ ಹೋಯ್ತು. ನೋಡು ಸುವರ್ಣ, ನಿನ್ನ ಅಣ್ಣ ಅರ್ಥಾತ್ ನನ್ನ ಗೆಳೆಯ. ಅವನೇನು ತಿಳಿಯದವನೇನಲ್ಲ. ಅವನಿಗೆ ಒಪ್ಪಿಸುವ ಭಾರ ನನಗಿರಲಿ. ನೀನೇ ನನ್ನ ಹೆಂಡತಿ ಎಂದು ಶ್ರೀ ಬಸವೇಶ್ವರರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ. ಈಗಲಾದರೂ ಒಪ್ಪಿಗೆಯೇ? ಖಂಡಿತವಾಗಿಯೂ ನಾ ನಿಮ್ಮಲ್ಲಿ ಮದುವೆ ಆಗ್ತೀನಿ. ಇನ್ನು ಸಂಶಯ ಸುವರ್ಣ, ಉದಯಿಸುವ ಸೂರ್ಯನ ಮೇಲೆ, ಹರಿಯುವ ನೀರಿನ ಮೇಲೆ, ಜನ್ಮ ಕೊಟ್ಟ ತಾಯಿಯ ಮೇಲೆ ಆಣೆ ಮಾಡಿ ಹೇಳುವೆ, ನೀನೇ ನನ್ನ ಹೆಂಡತಿ ಎಂದು. ನಿಮ್ಮಂತ ಸುಜ್ಞಾನಿಯನ್ನು ಪಡೆದುಕೊಂಡ ನಾನೇ ಭಾಗ್ಯಶಾಲಿ. ಸುವರ್ಣ, ಈ ಕಬ್ಬಿನಂತ ಈ ನಿನ್ನ ಹುಬ್ಬು, ಹುಣ್ಣಿಮೆ ಚಂದ್ರನಂತ ಹೊಳೆಯುವ ಮುಖ ನೋಡಿದರೆ ಎಂತ ಅರಿಶಿಟ್ಟಿನಲ್ಲೂ ಕೂಡ ಪ್ರೇಮಾಂಕುರದ ಬೆಳ್ಳಿ ಬೆಳೆಯುತ್ತದೆ. ನೋಡಿ, ಅಲ್ಲಿ ಕಾಣ್ತಾ ಇರೋದು ನಮೋ ಮಂಡಿರಲ್ ನಕ್ಷತ್ರದ ಹಾಗೆ ನಗು ನಗುತ್ತಾ ನಮ್ಮ ಜೀವನ ಮುಂದೆ ಸಾಗಲಿ. ಆ ಕನಸಿನಲ್ಲಿ ಹೋದ್ರೆ ಅದೆಂಥ ಸುಖ ಅಲ್ಲವೇ? ತಂಪಾಗಿ ಬೀಸುವ ಈ ವಾಯುದೇವನಿಗೆ ತಕ್ಕ ಹೆಜ್ಜೆ ಹಾಕುತ್ತಾ ಈ ದಣದ ಮನಕ್ಕೆ ಸಂತೋಷ ನೀಡುವಂತೆ ಒಂದು ಹಾಡು ಹಾಡು ಸುವರ್ಣ. ಸುನಿ, ಸುವರ್ಣ, ನನ್ನ
ಚಿನ್ನ ಇನ್ನಾದ್ರೂ ಮಾತಾಡ್ತಾನೆ ಹೃದಯ